ನಾನು ನಿಮ್ಮ ನಿರೂಪಕಿ ಹಾಗೂ ಕಂಠದಾನ ಕಲಾವಿದೆ ಶ್ರೇಯಾ ಬಾಬು ಮಾತಾಡ್ತಾ ಇರೋದು. ನಾವು ಇವತ್ತು ಮತ್ತಿಘಟ್ಟ ಗ್ರೀನ್ ರಿವೈನ್ ನೇಚರ್ ಸ್ಟೇಗೆ ಬಂದಿದ್ವಿ. ಯು ಕ್ಯಾನ್ ಸಿ 360 ಡಿಗ್ರಿ ವ್ಯೂ ಪಾಯಿಂಟ್ ಇದೆ, ಸಖತ್ತಾಗಿದೆ ಮಾತ್ರ. ಇಲ್ಲಿ ಆಂಬಿಯನ್ಸ್, ಹಾಸ್ಪಿಟಾಲಿಟಿ, ಫುಡ್, ಐ ಜಸ್ಟ್ ಲವ್ಡ್ ಇಟ್. ವೆನ್ ಇಟ್ ಕಮ್ಸ್ ಟು ಫುಡ್ ನಾನು ಇದು ಹೇಳಲೇಬೇಕು, ಯಾಕೆಂತಂದರೆ ದಿಸ್ ಪ್ಲೇಸ್ ಇಸ್ ಫಾರ್ ಆರ್ಗ್ಯಾನಿಕ್ ಲವರ್ಸ್. ಯಾಕೆಂತಂದರೆ ಬಂದಾಗ ವೆಲ್ಕಮ್ ಡ್ರಿಂಕಿಂದ ಹಿಡಿದು ಸ್ನ್ಯಾಕ್ಸ್ ಆಗಿರಲಿ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲನೂ ಕಂಪ್ಲೀಟ್ಲಿ ಆರ್ಗ್ಯಾನಿಕ್. ನನಗೆ ನಾನು ಸಿಟಿ ಲೈಫಲ್ಲಿ ಇದ್ದು ಒಂಥರ ಬರೀ ಆ ಫುಡ್ಡಿಗೆ ಅಡ್ಯಾಪ್ಟ್ ಆಗಿಬಿಟ್ಟಿದ್ವಿ. ಬಟ್ ಇಲ್ಲಿ ಬಂದು ಅವ್ರ ಪ್ರೆಸೆಂಟೇಷನ್ ಆಗಿರ್ಬೋದು ಮತ್ತು ಫುಡ್ ಕಂಪ್ಲೀಟ್ಲಿ ಐ ಲವ್ಡ್ ಇಟ್. ಇವನ್ ಹಿ ಲವ್ಡ್ ಇಟ್ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಇಂಡೋರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಔಟ್ಡೋರ್ ಆ್ಯಕ್ಟಿವಿಟೀಸ್, ಲಾಟ್ ಆಫ್ ಅಡ್ವೆಂಚರ್ ಸ್ಪೋರ್ಟ್ಸ್ ಕೂಡ ಇದೆ. ಇಲ್ಲಿ ನಿಯರ್ ಬೈ ಫಾಲ್ಸ್ ಇದೆ, ಅವ್ರದ್ದೇ ಆದಂಥ ಪ್ರೈವೇಟ್ ಫಾಲ್ಸ್ ಕೂಡ ಇದೆ. ಯು ಕ್ಯಾನ್ ಗೋ ಎಂಜಾಯ್ ದೇರ್. ಆ್ಯಂಡ್ ಅಪಾರ್ಟ್ ಫ್ರಮ್ ದ್ಯಾಟ್, ಈಗ ಪ್ಯಾಂಡಮಿಕ್ ಇರೋದ್ರಿಂದ ಎಲ್ರಿಗೂ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಅಂತೂ ಇದ್ದೇ ಇದೆ. ಸೊ ಎಲ್ಲರೂ ಯೋಚನೆ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದ್ದರೆ ಬೇರೆ ಕಡೆ ಹೋದರೆ ನೆಟ್ವರ್ಕ್ ಸಿಗಲ್ಲ, ಇಂಥ ಕಾರ್ಡ್ ಬಂತಿ ಅಂತ ಹೋದರೆ ನೆಟ್ವರ್ಕ್ ಇರೋದೇ ಇಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿರ್ತೀರ. ಬಟ್ ಇಲ್ಲಿ ವೈಫೈ ಕನೆಕ್ಷನ್ ಇದೆ. ಸೊ ಎನಿ ಟೈಮ್ ಯು ವಿಲ್ ಹ್ಯಾವ್ ನೆಟ್ವರ್ಕ್, ಎಲೆಕ್ಟ್ರಿಸಿಟಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಯು ಕ್ಯಾನ್ ಕಮ್ ಆ್ಯಂಡ್ ರಿಲ್ಯಾಕ್ಸ್ ಹಿಯರ್. ಈ ಪ್ಲೇಸ್ ಬಂದು ಯಾನಾ ಕೇವ್ಸ್ ಆಗಿರ್ಬೋದು, ಸಿರ್ಸಿ, ಗೋಕರ್ಣ ಎಲ್ಲದಕ್ಕೂ ತುಂಬ ಹತ್ರ ಇದೆ. ಮರೀದಂಗೆ ಇಲ್ಲಿ ಬಂದವರೆಲ್ಲರೂ ಇಲ್ಲಿಗೆ ವಿಸಿಟ್ ಮಾಡಲೇಬೇಕು. ಸಖತ್ ಎಂಜಾಯ್ ಮಾಡ್ತೀರಾ. ನಮಗಂತೂ ಇವತ್ತು ಹೋಗೋಕ್ಕೆ ಮನಸ್ಸಿಲ್ಲ. ಆ್ಯಂಡ್ ಇದನ್ನೇ ಮೆನ್ಷನ್ ಮಾಡಲೇಬೇಕು ನಾನು, ಈ ಎನ್ವಿರಾನ್ಮೆಂಟ್ ಯಾವ ಥರ ಇದೆ ಅಂದರೆ 100% ಆಕ್ಸಿಜನ್ ಸಿಗುತ್ತೆ ನಿಮಗೆ ಇಲ್ಲಿ. ಆ್ಯಂಡ್ ಪೊಲ್ಯೂಷನ್ ಫ್ರೀ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಯಾವ ಮನೆಗಳು ಇಲ್ಲ, ಬನ್ನಿ ಎಂಜಾಯ್ ಮಾಡಿ ನೀವು ಇಲ್ಲಿ. ಇನ್ಯಾಕೆ ವೆಯ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮತ್ತಿಘಟ್ಟ ಗ್ರೀನ್ ರಿವೈನ್ ನೇಚರ್ ಸ್ಟೇ ಅವರಿಗೆ ಫಾರ್ ದ ವೆರಿ ಗುಡ್ ಹಾಸ್ಪಿಟಾಲಿಟಿ ಆ್ಯಂಡ್ ಫಾರ್ ದ ಸ್ಟೇ. ಥ್ಯಾಂಕ್ ಯು ಸೋ ಮಚ್, ಐ ಎಂಜಾಯ್ಡ್ ಅ ಲಾಟ್. ಫಾರ್ ಮೋರ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಅವ್ರ ಪೇಜ್ನ ಟ್ಯಾಗ್ ಮಾಡ್ತೀನಿ ಕೂಡ. ಯು ಕ್ಯಾನ್ ಕಾಂಟ್ಯಾಕ್ಟ್ ದೆಮ್ ಆ್ಯಂಡ್ ಫೋನ್ ನಂಬರ್ನು ಕೂಡ ಮೆನ್ಷನ್ ಮಾಡ್ತೀನಿ. ಡೂ ಕಾಂಟ್ಯಾಕ್ಟ್. ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್.